ಚಂದ್ರವಿಗೆ ಇನ್ಸ್ಪೆಕ್ಟರ್ ನೌಕರಿ ಸಿಕ್ಕಿತ್ತು. ಬಾರೋ ಇನ್ಸ್ಪೆಕ್ಟರ್. ತಂಗಿ, ಒಂದು ನೌಕರಿ ಪ್ರಾರಂಭಿಸಲು ಒಳ್ಳೆ ದಿನ. ಅದಕ್ಕಾಗಿ ನಿನಗಾಗಿ ಸೀರೆ ತಂದಿರುವೆ ತಿಳಿಸಿಕೊಳ್ಳಮ್ಮ. ತಾರಣ್ಣ. ಒಳ್ಳೆ ಇನ್ಸ್ಪೆಕ್ಟರ್ ಆಗಿ ನಿನ್ನ ಕರ್ತವ್ಯದಲ್ಲಿ ಒಳ್ಳೆ ಹೆಸರಿದೆ ಎಂದುಕೊಂಡು ಈ ತಂಗಿಯ ಮನಸ್ಸನ್ನು ನಿಜವಾಗಿ ಸಂತೋಷಗೊಳಿಸಿರುವೆ ನೀನು. ಅತ್ಯಾಚಾರ ತಲೆ ಎತ್ತಿ ನಿಂತು ಭ್ರಷ್ಟಾಚಾರ ಬೆಂಬಲ ನಡೆಯುತ್ತಿರುವ ಈ ಸಮಾಜದಲ್ಲಿ ಸಮಾಜ ಘಾತುಕರಿಗೆ ಸರಿಯಾದ ಪಾಠ ಕಲಿಸಿ ಸತ್ಯ ನ್ಯಾಯ ನೀತಿ ಧರ್ಮದ ತಳಹದಲ್ಲಿ ಪಯಣ ಮಾಡಿ ಕರ್ತವ್ಯದ ಖಾಕಿ ಬಟ್ಟೆ ತೊಟ್ಟು ನೀತಿ ಮಾರ್ಗದ ಲಾಠಿ ಹಿಡಿದು ಇನ್ಸ್ಪೆಕ್ಟರ್ ಉದ್ಯೋಗಕ್ಕೆ ಬದ್ಧನಾಗಿ ನಿಷ್ಠಾವಂತ ಪೊಲೀಸ್ ಇನ್ಸ್ಪೆಕ್ಟರ್ ಎಂದು ಬಿರುದು ಪಡಿತೇನೆ. ಆಯಿತೇ ಆಯ್ತು ಬನ್ನಿ ಇನ್ಸ್ಪೆಕ್ಟರ್ ಬನ್ನಿ ಊಟ ಮಾಡಿವರಂತೆ. ಊಟ ಮಾಡಲು ಎಂದು ಹೋದರ ಮೇಲೆ ಸುಳ್ಳಿನ ಅಪವಾದವನ್ನು ಹೊರಿಸಲಿಕ್ಕೆ ಒಳ್ಳೆಯ ತಕ್ಕ ಸಮಯ ತಾನಾಗೇ ಕೂಡಿ ಬಂದಿದೆ. ಈಗಲೇ ಈ ಫೋಟೋವನ್ನು ಸೀರೆಯಲ್ಲಿ ಇಟ್ಟು ಸೀತಾಳನ್ನು ಮನೆ ಬಿಡಿಸಿ ಹೊರಗೆ ಹಾಕೋದಕ್ಕೆ ಒಳ್ಳೆಯ ಸಮಯ. ಕಾಗೆ ತುಂಬಿದಕ್ಕೂ ತಂಗಿ ಮರೆಯೋದಕ್ಕೆ ಇದೇ ಸಾಕ್ಷಿ.
ಏನು ಅಶೋಕ್ ಕೈಯಲ್ಲಿ ಫೋಟೋ ಹಿಡಿದಿರಲಿಲ್ಲ ಇದು ಸಾಮಾನ್ಯ ಫೋಟೋ ಅಲ್ಲ ಮಿತ್ರ ನೋಡು ಬೀರೆ ಹೆಣೆಗೆ ಇಲ್ಲಿ ಯಾವ ಸ್ಥಳವಿಲ್ಲ ಮನೆ ಹೊರಟೋಗಿಲ್ಲ
ಸ್ಥಳೀಯವಾಗಿದ್ದ ಶಾಂತಿ ನಿವಾಸಕ್ಕೆ ಅಶಾಂತಿ ಕೊಳಕ್ಕೆ ಒಳಪಟ್ಟಿ ನಮ್ಮಚ್ಚಬೇಡಪ್ಪ. ಅಣ್ಣನ ಅಂತರಂಗ ಕರೆಯೋದೆಂದು ಈ ರೀತಿ ಮಾತು ಹೇಳಿದೆಯ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈ ಮನೆ ಬಿಟ್ಟು ಹೊರಟೋಗ. ಈ ಮನೆಯಲ್ಲಿ ಸಿಹಿ ಜೇನೆಂದು ತಿಳಿದುಕೊಂಡಿದ್ದೆ, ಆದರೆ ನಿನ್ನ ಸಿಹಿ ಜೇನಲ್ಲ ವಿಷ ಜಂತು. ನೀನೇ ಹೊಲಸು ಮಾತನಾಡಿದ್ರು ಸಹ ಅನಿಸ್ಕೊಂಡೆ ಈ ಮನೆಯಲ್ಲಿ ನಾನು ಹೊತ್ತು ಹೆತ್ತ ನಂತರ ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ಅಲ್ಲಿವರೆಗೂ ಹಳಸಿದ ಅನ್ನ ತಂಗಳ ರೊಟ್ಟಿ ಚೋರನ್ನು ಊಟ ಮಾಡೋದಕ್ಕೆ ಅನುಮತಿ ಮಾಡಿಕೊಂಡೆನ. ಗರ್ಭ ಹೊತ್ತು ಹೊತ್ತು ಹೆತ್ತ ನಂತರ ನಾನೇ ಈ ಮನೆ ಬಿಟ್ಟು ಹೊರಟೋಗಿದ್ದೇನೆ. ನೋಡಿ ಹಾಲು ಪಿಂಡವನ್ನು ಹತ್ತಿರುವ ಈ ನಿಮ್ಮ ತಂಗಿ ಇರ್ಬೇಕು ಒಂದು, ಇಲ್ಲ ನಾನು ಇರ್ಬೇಕು ಒಂದು, ಹೇಳಿ ಏನ್ ಮಾಡ್ಬೇಕಂತ? ಎಲ್ಲೂ ಬರುತ್ತೆ, ನೀ ಏನು ಚಿಂತಿಸಬೇಡ, ನಾನು ನಿರ್ಧರಿಸಿದ್ದೇನೆ. ಯಾರಿಗೂ ಹುಟ್ಟಿದ ಮಗುವಿನ ಜನನ ಈ ಮನೆಯಲ್ಲಿ ಆಗಿ ಕೂಡಲು. ಈಕೆಯಿಂದ ನಿನ್ನನ್ನು ಕಳೆದುಕೊಳ್ಳಲಾರೆ. ಮೊದಲು ಹೊರ ತಳ್ಳು ಬಸರೆಂಬವರೇ ಹೊತ್ತ ಈ ಪಾಪಿಯನ್ನು, ನಾನು ಇವರ ಮುಖ ನೋಡಲಾರೆ. ಸೀತಾಳ ಆಸರದ ಮರ ಮಾತನಾಡುವ ಮಾತೇ ಇದು. ಅಣ್ಣನ ಚೀಪ್ ಧೂ ಅಂತ ಮಾಡಿ ಹಾಕಿರುವಾಗ ಮತ್ತೆ ಯಾವ ಮುಖ ಹೊತ್ತು ನಿಂತಿರುವೆ ಕೈಯಾಳಿ? ಹೋಗ್ತೀನಂತಿಗೆ ಹೋಗ್ತೀನಿ. ಈ ಸತ್ವ ಪರೀಕ್ಷೆಯಲ್ಲಿ ಗೆದ್ದು ಜಯಶಾಲಿ ಆಗಿ ಪುನಃ ನಾನು ಈ ಮನೆಗೆ ಬರುತ್ತೇನೆ. ಅಲ್ಲಿವರೆಗೂ ನಾನು ಬರುವುದಿಲ್ಲ. ತಾಯಿನೂ ಇಲ್ಲದಂತವಯಾಕೆ ತಂಗಿ ತಪ್ಪಿಟ್ಟು ಅಣ್ಣ ಬೇಡ, ಹಂಗಿನ ತುತ್ತ ಮಗು ಬೇಡ. ಓ ಮನಿ ಮಗರೇ ಇದು ಬಾಳು ಕಟ್ಟರೆ, ಓ ಕುಲ ಮಗರೇ ಇದು ಬಾಳು ಕಟ್ಟರೆ. Thank you.
ಕತ್ತಲೆ ಆವರಿಸಿದಂತೆ ಕಾಣ್ತಾ ಇದೆ. ಏನಾಯ್ತು ನನಗೆ, ಏನಾಯ್ತು? ಏಕೋ ನಿದ್ರಾ ದೇವತೆ ಆವರಿಸ್ತಾ ಇದ್ದಂತೆ ಕಾಣುತ್ತದೆ. ಸ್ವಲ್ಪ ಹೊತ್ತು ಮಲಗಿಕೊಳ್ಳುವೆ. ಸಾಧಿಸಿಯೇ ಬಿಟ್ಟಳು. ಈ ಮಡವಾಳ ನಿದ್ದೆಯಲ್ಲಿ ತಲ್ಲೀನಾಗಿ ಹೋಗಿದ್ದಾನೆ. ಬಿಂಡನವಾಗಿ ಗಂಡನನ್ನೇ ಕೊಳ್ಳುವಂತ ಇಂಥ ಬಂಡರಂಡೆಯರನ್ನ ಏನೆಂದು ಕರೆಯಬೇಕು? ಏನೇ ಆದರೂ ಇವರನ್ನು ಈ ಮನೆಯನ್ನು ಹೊರದಬ್ಬಬೇಕು. ಆ ಭಾರತಿ, ಭಾರತಿ ನನ್ನ ಪತಿ ದೇವರು ನಿದ್ರೆಯಲ್ಲಿ ವಶವಾಗಿದ್ದರೆ ಪ್ರಾರಂಭಿಸಿ ನಿಮ್ಮ ಕಾಯಕವರು. ಅದನ್ನಲ್ಲದೆ ಬಂದಿರುವೆ. ತೆಗೆದುಕೋ ಈ ಆಸಿಡ್ ಅನ್ನ, ಹಾಕೋವನ ಕಣ್ಣಿಗೆ. ಅಯ್ಯೋ ಬೇಡಪ್ಪ, ನನಗೆ ತುಂಬಾ ಭಯವಾಗುತ್ತೆ. ಭಾರತಿ, ನಾನು ಹೇಳಿದಂತೆ ನೀನು ಕಾರ್ಯ ಸಾಧಿಸಿದರೆ ಸರಿ, ಇಲ್ಲವಾದರೆ ಇವರ ಮನೆ ಸರ್ವನಾಶವಾಗುವುದಕ್ಕೆ ನೀನೇ ಕಾರಣವೆಂದು ಧರ್ಮಣ್ಣನಿಗೆ ತಿಳಿಸಿ ನಾನು ಊರು ಬಿಟ್ಟು ಹೋಗುತ್ತೇನೆ. ಮಿಂಡನವಾಗಿ ಗಂಡನಿಗೆ ಆಸಿಟ್ ಹಾಕುತ್ತಿರುವ ಭಾರತಿ, ಹೇಳಿ ಇಂಥವರಿಗೆ ಯಾವ ಮರ್ಯಾದೆಯನ್ನು ಪಡಬೇಕು? Oh,
ಸರಿ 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 ಮತ್ತು ಮತ್ತು ಬಂದು ಮಾಡಿ ನಗುವುದು ನಗುವುದು ಅಂತಾರೆ ನಗುವುದು ಅಂತಾರೆ ಸಹಜನಿಯೇ ಶಶಪ್ಪನ್ನು ಬನ್ನ ಏನೇನು ವೇಚಾ ಮಾತಲ್ಲಿ ಹೋ
पीड़े तुगे तुगे हम बंदी इन मेले ना इबू हाई ना।